ಎಸ್ ಸರ್, ನೀವು ಬಿಜೆಪಿಗೆ ಬಂದಾಯ್ತು, ಕಾಂಗ್ರೆಸ್ ಬಿಟ್ಟಾಯ್ತು, ಅದೇ ಪ್ರಶ್ನೆಗಳು, ಅದೇ ಚರ್ಚೆಗಳು. ಆದ್ರೆ ಮುಖ್ಯವಾಗಿ ಈಗ ಚರ್ಚೆ ನಡೀತಿರೋದು ಜಗದೀಶ್ ಶೆಟ್ಟರ್ ಅವರ ಒಂದು ದೊಡ್ಡ ಬಲ. ಅವರು ಒಂದು ರೀತಿಯಲ್ಲಿ ಬಿಜೆಪಿಗೆ ಬ್ರಹ್ಮಾಸ್ತ್ರ ಆಗಿದ್ರು, ಅದು ಯಾವಾಗ ಕಾಂಗ್ರೆಸ್ ಕಡೆ ಹೋಯ್ತೋ ಬಿಜೆಪಿ ಕುಸ್ತೋಯ್ತು. ಇದೀಗ ಅದೇ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿ ಕಡೆಯಲ್ಲೇ ಇದ್ದಾರೆ, ಬಿಜೆಪಿ ತಕೆಯಲ್ಲೇ ಇದ್ದಾರೆ. ಈ ಎಲ್ಲ ಗ್ಯಾರಂಟಿ ಲೆಕ್ಕಾಚಾರಗಳು ನುಡಿದಂತೆ ನಡೆದಿದ್ದೇವೆ ಅನ್ನೋ ಮಾತುಗಳು, ಜನ ಕೊಟ್ಟಂತ ಪ್ರಚಂಡ ಗೆಲುವು 135, ಅದಕ್ಕೊಂದು 2-3 ಜನ ಬೇರೆ ಬೇರೆಯವರ ಬೆಂಬಲಗಳು, ಇವೆಲ್ಲದರ ನಡುವೆ ಈ ಬಾರಿ ನಿಮ್ಮ ನಂಬರ್ ರಾಜ್ಯದಲ್ಲಿ ಏನಾಗಿರುತ್ತೆ ನಿಮ್ಗೆ ಅನ್ಸುತ್ತೆ ಸರ್? ಯಾವುದು ರಾಜ್ಯದಲ್ಲಿ? ರಾಜ್ಯದಲ್ಲಿ ನಿಮ್ಮ ನಂಬರ್ 28ರಲ್ಲಿ. ನೋಡಿ, ಒಂದನ್ನು ಹೇಳ್ತೀನಿ, ಗ್ಯಾರಂಟಿ ಆ ಕಾರ್ಯಕ್ರಮ 100ಕ್ಕೆ 100 ಅನುಷ್ಠಾನ ಆಗಿದ್ದು ನನಗೆ ಗೊತ್ತಿಲ್ಲ. ಒಳ್ಳೆ ಕಾರ್ಯಕ್ರಮ, ನಾನು ಅದನ್ನು ಟೀಕೆ ಮಾಡೋದಿಲ್ಲ. ಇವತ್ತು ಗವರ್ನರ್ ಕೂಡ ಹೋಗಲಿದ್ದಾರೆ, ಟೀಕೆ ಮಾಡೋದಿಲ್ಲ. 100ಕ್ಕೆ 100 ಅನುಷ್ಠಾನ ಆಗಿದ್ದರೆ ಅದರದ್ದು ಒಂದಿಷ್ಟು ಪರಿಣಾಮ ಇದ್ದೇ ಇರ್ತದೆ. ಓಕೆ. ಆದರೆ ಲೋಕಸಭಾ ಇಲೆಕ್ಷನ್ ನಡೆಯುವಂಥದ್ದು ನ್ಯಾಷನಲ್ ಲೀಡರ್ಶಿಪ್, ಹೌದು, ನ್ಯಾಷನಲ್ ಇಶ್ಯೂಸ್ ಮೇಲೆ ಹೋಗ್ತವೆ. ಹೌದು. ಜನರದ್ದು ದೃಷ್ಟಿಕೋನ ಇರ್ತದೆ, ಇವತ್ತು ದೇಶ ಯಾರ ಕೈಯಲ್ಲಿ ಬಲಿಷ್ಠ ಇರ್ತದೆ, ಒಳ್ಳೆಯದಾಗ್ತದೆ, ನ್ಯಾಷನಲ್ ಲೀಡರ್ಸ್ ಯಾರಿದ್ದಾರೆ ಅದರ ಮೇಲೆ ತೀರ್ಮಾನ ಆಗುವಂಥದ್ದು. ಹೀಗಾಗಿ ಇವತ್ತು ಇಲ್ಲಿ ಯಾವುದೇ ರೀತಿಯಾದಂಥ ಕಾರ್ಯಕ್ರಮ ಹಾಕ್ಕೊಂಡು ಮಾಡಿದಾಗೂ ಸಹಿತಕ್ಕೆ ಮೋದಿಯವ್ರದ್ದು ಒಂದು ಏನು ಇಮೇಜ್ ಇದೆ ಅನ್ನು ಓಟ್ ಟೇಕ್ ಮಾಡಲಿಕ್ಕೆ ಆಗೋದು.